Z5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಅದು ಸಂಪೂರ್ಣ ಉಚಿತವಾಗಿ. ಅನುಗೆ ಈಗ ತಾನೆ ನಿದ್ದೆ ಬಂದಿದೆ, ಈಗಲೇ ಆ ಫೋನ್ ಬರ್ಬೇಕಾ? ನೋಡು ಆ ಫೋನ್ ತಗೋ, ಇಲ್ಲ ಸೈಲೆಂಟ್ ಇಟ್ಬಿಡು. ಸುಬ್ಬು, ಅಣ್ಣಿಂದ್ರ ಫೋನ್ ಮಾಡ್ತಿದ್ದಾರೆ. ನಾವು ರೀಚ್ ಆಗಿರೋ ವಿಷಯ ಅವ್ರಿಗಿನ್ನೂ ಗೊತ್ತಿಲ್ಲ. ಪುಷ್ಪರೇ, ಒಂದು ಕೆಲಸ ಮಾಡಿ, ಫೋನ್ ಪಿಕ್ ಮಾಡಿ. ದಾರಿ ಮಧ್ಯೆ ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು, ಯಾರಿಗೂ ಏನು ಅಪಾಯ ಇಲ್ಲ ಅಂತ ಏನಾದರೂ ಒಂದು ಹೇಳಿ ಮ್ಯಾನೇಜ್ ಮಾಡಿ ಪ್ಲೀಸ್. ಹಲೋ ಅನು, ಮನೆ ಸೇಫಾಗಿ ರೀಚ್ ಆಗಿದೆಯಾ? ಯಾಕೆ ಕಾಲ್ ಮಾಡಲಿಲ್ಲ? ಅಣ್ಣಿಂದ್ರೆ ನಾನು ಮಾತಾಡ್ತಿರೋದು. ಓ ನೀವಾ, ಸಾರಿ ಗೊತ್ತಾಗಲಿಲ್ಲ. ಹೇಗಿದ್ದೀರಾ? ನೀವು ಸುಬ್ಬು ಅವರು ಮಗಳನ್ನ ನೋಡೋಕ್ಕೆ ರಾಜನಂದಿನಿ ವಿಲಾಸಕ್ಕೆ ಬಂದಿದ್ದೀರಾ? ಅಲ್ಲೇ ಇರಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾನು ರಾಜನಂದಿನಿ ವಿಲಾಸಕ್ಕೆ ಬರ್ತೀನಿ, ಅಲ್ಲೇ ಮೀಟ್ ಮಾಡೋಣ. ಅಂದರೆ ಅನು ನಮ್ಮ ಜೊತೆ ಇದ್ದಾಳೆ. ಅಲ್ಲಲ್ಲ, ನಾವು ಅವ್ರ ಜೊತೆ ಇದ್ದೀವಿ. ನಾವು ಇಬ್ರು ಅನುನೇ ವಠಾರಕ್ಕೆ ಬಂದಿದ್ದಾಳಾ? ಓಕೆ ಓಕೆ, ನೋ ಪ್ರಾಬ್ಲಮ್. ಅವಳಿಗೆ ಎಲ್ಲ ಆರಾಮೋ ಅಲ್ಲೇ ಇರಲಿ, ತೊಂದರೆ ಏನೂ ಇಲ್ಲ. ಈಗ ಅವಳನ್ನ ನೋಡೋಕ್ಕೆ ನಾನು ಓಡಾಡೋದು ಧರ್ಮ. ತವ್ರ ಮನೆ ಸುಖದಲ್ಲಿ ಗಂಡನ್ನ ಮರ್ತು ಬಿಟ್ಟಿದ್ದಾಳೆ ಅನ್ಸುತ್ತೆ. ಅಳಿದ್ರೆ ಅದು ತಪ್ಪೇನೂ ಇಲ್ಲ, ಇದರಲ್ಲಿ ಆಶ್ಚರ್ಯನೂ ಏನೂ ಇಲ್ಲ. ಆದರೆ ಇಲ್ಲಿಗೆ ಬಂದ ಮೇಲೆ ನನಗೊಂದು ಫೋನು ಮಾಡಲಿಲ್ವಲ್ಲ, ಅದೇ ಬೇಜಾರು. ಅನು ಫೋನ್ ಬಿಟ್ಟು ಎಲ್ಲಿ ಹೋಗಿದ್ದಾಳೆ? ಅಳಿಂದ್ರೆ ಗೊತ್ತಾಯ್ತು ಬಿಡಿ, ರಮ್ಯನ ಜೊತೆ ಹರಟೆ ಹೊಡೆಯೋದಕ್ಕೆ ಆಚೆ ಹೋಗಿದ್ದಾಳೆ ಅಲ್ವಾ? ಅನು ಬಿಡುವಾದ್ಮೇಲೆ ಅವಳೇ ಕಾಲ್ ಮಾಡ್ತಾಳೆ ಬಿಡಿ, ನೀವೇನು ರಿಮೈಂಡ್ ಮಾಡೋದಕ್ಕೆ ಹೋಗಬೇಡಿ. ಅವಳು ಸುಖವಾದ ಟೈಮ್ನ ನಾನು ಹಾಳು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸರಿ, ಸಿಗ್ತೀನಿ. ಸುಬ್ಬು, ಅಳಿಂದ್ರು ಅನು ನಮ್ಮ ಜೊತೆ ವಟಾರದಲ್ಲಿ ಇದ್ದಾಳೆ ಅಂತ ಅನ್ಕೊಂಡಿದ್ದಾರೆ. ನನಗೇನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಮೀರಾ ಮೇಡಮ್, ಅಳಿಯಂದರು ಅನು ನೋಡೋಕ್ಕೆ ಸೀದಾ ವಟಾರಕ್ಕೆ ಹೊರಟ್ಬಿಟ್ರೆ? ಸರ್, ಏನಾದರೂ ಹಾಗೆ ವಟಾರಕ್ಕೆ ಹೋದರೆ ನನಗೆ ಕಾಲ್ ಮಾಡೇ ಮಾಡ್ತಾರೆ. ನಾನು ಮ್ಯಾನೇಜ್ ಮಾಡ್ತೀನಿ ಬಿಡಿ. ಅವ್ರು ಫಸ್ಟ್ ಇಂಡಿಯಾಗೆ ಬರೋದು ಇಂಪಾರ್ಟೆಂಟ್. ಏನೂ ಆಗಲ್ಲ ಪುಷ್ಪ, ಸ್ವಲ್ಪ ಸಮಾಧಾನ ಮಾಡಿಕೊಡಿ. ಅಮ್ಮ, ಅನ್ನ ಈ ಥರ ಮಲಗಿದ್ದನ್ನ ನಾನು ಯಾವತ್ತೂ ನೋಡಿರಲಿಲ್ಲ. ಇಲ್ಲಿಗೆ ಬಂದಾಗಲಿಂದ ಅನ್ನು ಅನ್ನು ಅಂತ ಎಷ್ಟು ಕೂಗಿದ್ರು ಮಾತಾಡ್ತಿಲ್ಲ. Z5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.